ನಮಸ್ಕಾರ ವೀಕ್ಷಕರೇ, ಕಿತ್ತೂರು ಕ್ರಾಂತಿ ಟಿವಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಇಂಚಲ ಗ್ರಾಮಕ್ಕೆ ಮಾಜಿ ಶಾಸಕರಾದ ಜಗದೀಶ್ ಮೆಟಗೂಡ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳವನ್ನು ಪರಿಶೀಲಿಸಿದರು. ನಿನ್ನೆ ಆದಂತಹ ಅಗ್ನಿ ಅವಘಡವನ್ನು ನೋಡಿ ರೈತರಿಗೆ ಬಹಳಷ್ಟು ಅನಾಹುತಗಳಾಗಿವೆ. ರೈತರ ಉಳುಮೆ ಮಾಡುವಂತಹ ಎಲ್ಲ ಉಪಕರಣಗಳು ಸುಟ್ಟು ಹೋಗಿವೆ. ಎಸಿ ಮತ್ತು ಡಿಸಿ ಅವರ ಜೊತೆಗೆ ಮಾತನಾಡಿ ಸೂಕ್ತ ಪರಿಹಾರವನ್ನು ಕೊಡಿಸುತ್ತೇನೆ ಎಂದು ಹೇಳಿದರು. ನಿನ್ನೆ ಬೆಂಕಿ ಅನಾಹುತ ಸುಮಾರು 40-50 ಬಣಿವೆಗಳಿಗೆ ಬೆಂಕಿ ಹತ್ತಿ ಅಪಾರ ಹಾನಿಯಾಗಿದೆ. ಅದಲ್ಲದೆ ಒಂದು ಟ್ರ್ಯಾಕ್ಟರು ಮತ್ತು ಆ ಒಂದು ರೈತರ ಸಲಕರಣೆಗಳು, ಉದಾಹರಣೆ ಈ ರೋಟರ, ಆಮೇಲೆ ಕೂರಿಗೆಗಳು, ಆಮೇಲೆ ಚಕ್ಕಡಿ, ಆಮೇಲೆ ಒಂದು ಎರಡು ಮನೆಗೆ ಅದು ತಾಟ ಇದಾಗಲಿ, ಹೀಗೆ ಅಪಾರ ಇಲ್ಲಿ ಹಾನಿ ಆಗಿದೆ. ಈಗಾಗಲೇ ಸರ್ಕಾರದ ವತಿಯಿಂದ ಎಸಿ ಅವರು, ತಹಸೀಲ್ದಾರ್ ಅವರು ಬಂದು ವಿಸಿಟ್ ಮಾಡಿದ್ದಾರೆ. ಆ ಒಂದು ಪಂಚನಾಮೆ ಕಾಪಿ ತಗೊಂಡು ಸರ್ಕಾರದಿಂದ ಏನು ಸಹಾಯ ಮಾಡೋಕ್ಕಾಗ್ತದೆ ಅದನ್ನು ಇಲ್ಲಿ ರೈತರಿಗೆ ತಂದು ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ